ಸೊ ಈ ಒಂದು ಕೋರ್ಟ್ ಅಲ್ಲಿ ಏನೇನಿದೆ ಅಂತ ಕೇಳಿದ್ರೆ, ನಮ್ಮ ಶ್ರೀಕೃಷ್ಣ ದೇವರಾಯರು ಆಳ್ವಿಕೆ ನಡೆಸ್ತಾ ಇದ್ದಂತ ಗಗನ್ ಮಹಲ್ ಆಗಿರ್ಬೋದು, ಹಾಗೆ ತಿಮ್ಮರಸು ಅವರನ್ನ ಬಂಧಿಸಿಟ್ಟ ಒಂದು ಜೈಲ್ ಆಗಿರ್ಬೋದು, ಹಾಗೆ ನಮ್ಮ ರಾಜರು ಕಟ್ಟಿಸಿದಂತ ವಾಟರ್ ಟ್ಯಾಂಕ್ ಆಗಿರ್ಬೋದು, ಇವೆಲ್ಲವೂ ಇದೆ. ಬನ್ನಿ ನೋಡೋಣ ಒಂದೊಂದೇ ಯಾವ ತರ ಇದೆ ಅಂತ. ನಿಮ್ಗೆ ಆಲ್ರೆಡಿ ನಾವು ಪೆನುಗೊಂಡ ಫೋರ್ಟಿನ ಹೆಬ್ಬಾಗಲ ಹತ್ರ ಬಂದಿದೀವಿ. ಈ ಒಂದು ಹೆಬ್ಬಾಗಲ್ನ ಎರ್ರಮಂಚಿ ಅಂತ ಕರೀತಾರೆ. ಇಲ್ಲಿ ಚಂದ್ರ ಇದೆ, ಪಕ್ಕದಲ್ಲಿ ಸೂರ್ಯ ಇದೆ, ಮಧ್ಯದಲ್ಲಿ ಕತ್ತಿ ಇದೆ. ಇಲ್ಲೇ ನಮ್ಮ ಶ್ರೀಕೃಷ್ಣ ದೇವರಾಯರು ದರ್ಬಾರ್ ಮಾಡ್ತಿದ್ದಂತ ಒಂದು ಜಾಗ ಇದು. ಈ ಒಂದು ವಿಡಿಯೋ ಅಲ್ಲಿ ಇಷ್ಟೊಂದೆಲ್ಲ ಚೆನ್ನಾಗಿರುವಂತ ಒಂದು ಸೂಪರ್ ವ್ಯೂ ನಿಮಗೆ ತೋರಿಸಿದ್ಮೇಲೆ ಒಂದು ಸ್ಲೋಮೋ ಬರಲಿಲ್ಲ ಅಂದ್ರೆ ಹೇಗೆ? ಹೋಗಿ ಒಂದು ಸ್ಲೋಮೋ ನೋಡ್ಕೊಂಡು ಬಂದ್ಬಿಡಿ. ಲೈಟ್ಸ್, ಕ್ಯಾಮರಾ, ಶಾಟ್ಸ್. ಇಲ್ಲಿ ಎಂಟ್ರಿ ಇದೆ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಈ ಗೇಟಲ್ಲಿ ನಾವು ಈಗ ಒಳಗಡೆ ಹೋದ್ರೆ ಇನ್ನೊಂದಷ್ಟು ನಿಗೂಢವಾದ ವಿಷಯಗಳು ತಿಳಿಯುತ್ತೆ. ಬನ್ನಿ ಒಳಗಡೆ ಹೋಗ್ತಾ ನೋಡೋಣ. ನಾವು ಹೀಗೆ ನಡ್ಕೊಂಡು ಬಂದ್ರೆ ಇಲ್ಲಿ ತಿಮ್ಮರಸು ಅವರ ಒಂದು ಜೈಲ್ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು ಜೈಲು. ಬನ್ನಿ ಒಳಗಡೆ ಹೋಗಿ ಮಾತಾಡೋಣ. ಈ ಒಂದು ಜೈಲು ಯಾಕೆ ಕಟ್ಟಿದ್ದಾರೆ ಅನ್ನೋ ವಿಚಾರನ ನಿಮ್ಗೆ ಹೇಳ್ತೀನಿ. ಯಾವುದೋ ಒಂದು ಗೋಲ್ ಗುಂಬಸ್ ತರ ಕಾಣಿಸ್ತಿದೆ ನೋಡೋದಕ್ಕೆ. ಅವ್ರು ಸರಿ, ನೀವು ತಪ್ಪು. ಮಜಾಯ, ತುಂಬಾ ಸೂಪರ್ ಬಗ್ಗೆ ಕಟ್ಟಿದ್ದಾರೆ, ಕ್ರೇಜಿ ಅಲ್ವಾ? ಸೊ ಈ ಒಂದು ಜೈಲ್ ನ 360 ಡಿಗ್ರಿ ವಿಡಿಯೋನ ಒಂದ್ಸರಿ ನೋಡ್ಕೊಂಡ್ ಬಂದ್ಬಿಡಿ. ವಿಡಿಯೋ ಸ್ಟಾರ್ಟ್ ಆದಾಗಿಂದನು ನಾನು ತಿಮ್ಮರಸು ತಿಮ್ಮರಸು ಅಂತ ಹೇಳ್ತಾನೆ ಇದ್ದೀನಿ. ಯಾರಿದು ತಿಮ್ಮರಸು ಅಂತ ನೀವು ಕೇಳ್ಬೋದು. ಈ ಒಂದು ತಿಮ್ಮರಸು ಅವರು ಬಂದು ನಮ್ಮ ಶ್ರೀಕೃಷ್ಣ ದೇವರಾಯರ ಆಸ್ಥಾನದಲ್ಲಿ ಒಬ್ಬ ಪ್ರಧಾನಮಂತ್ರಿ ಆಗಿರ್ತಾರೆ. ಹಾಗೆ ಶ್ರೀಕೃಷ್ಣ ದೇವರಾಯರು ಪಟ್ಟಾಭಿಷೇಕ ಆಗೋಕೆ ಕಾರಣ ಈ ತಿಮ್ಮರಸು ಅವರು. ಶ್ರೀಕೃಷ್ಣ ದೇವರಾಯರು 20 ವಯಸ್ಸಿಗೆನೆ ಅಂದ್ರೆ ಫೆಬ್ರವರಿ 4, 1509 ವಿಜಯನಗರ ಸಾಮ್ರಾಜ್ಯದ ದೊರೆ ಆಗ್ತಾರೆ. ಆದ್ರೆ ಅವರು ರಾಜ ಆಗೋದು ಕೆಲವರಿಗೆ ಇಷ್ಟ ಇರಲ್ಲ, ಅದರಲ್ಲಿ ಅಚ್ಯುತರಾಯರು ಮತ್ತೆ ವೀರನರಸಿಂಹಯ್ಯನವರು ಇದಕ್ಕೆ ಅಡ್ಡಿಪಡಿಸ್ತಾರೆ. ಆಗ ತಿಮ್ಮರಸು ಅವರು ಅಚ್ಯುತರಾಯರನ್ನ ವೀರನರಸಿಂಹಯ್ಯ ಮತ್ತೆ ಅವರ ಅನುಯಾಯಿಗಳನ್ನು ದೂರದ ದುರ್ಗದಲ್ಲಿ ಬಂಧಿಸಿ ಶ್ರೀಕೃಷ್ಣ ದೇವರಾಯರನ್ನ ದೊರೆಯನ್ನಾಗಿ ಮಾಡ್ತಾರೆ. ಹಾಗೆ ಶ್ರೀಕೃಷ್ಣ ದೇವರಾಯರು ತಿಮ್ಮರಸು ಅವರನ್ನು ಅಪ್ಪಾಜಿ ಅಂತಾನೆ ಕರೀತಾ ಇರ್ತಾರೆ. ನಮ್ಮದೇ ಅಪ್ಪಾಜಿ ಕೃಷ್ಣ. ಅಪ್ಪಾಜಿ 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 ಅಪ್ಪಾಜಿ. ಹಾಗಾದ್ರೆ ಯಾಕೆ ಇವರನ್ನ ಜೈಲ್ಗೆ ಹಾಕ್ತಾರೆ ಅಂದ್ರೆ ಅವರ ಮೇಲೆ ಒಂದು ಕೊಲೆಯ ಆರೋಪ ಇರುತ್ತೆ, ಹಾಗಾಗಿ ಅವ್ರನ್ನ ಜೈಲ್ಗೆ ಹಾಕ್ತಾರೆ. ಆದ್ರೆ ಈ ಒಂದು ಜೈಲ್ಗೆ ಹಾಕಿರುವ ವಿಚಾರದಲ್ಲಿ ಯಾವುದೇ ಹಿಸ್ಟಾರಿಕಲ್ ಪ್ರೂಫ್ಸ್ ಇಲ್ಲ. ಬನ್ನಿ ಈಗ ಮುಂದೆ ಹೋಗೋಣ. ಸೊ ಈ ಜಾಗ ನೀವೇನ್ ನೋಡ್ತಾ ಇದ್ದೀರಾ, ಇದು ಬಂದು ತಿಮ್ಮರಸು ಅವರ ಸಮಾಧಿಯಂತೆ. ಬನ್ನಿ ನೋಡೋಣ ಸಮಾಧಿ ಒಳಗಡೆ ಹೇಗಿದೆ ಅಂತ. ಸೊ ನೋಡ್ತಾ ಇರ್ಬೋದು ತುಂಬ ದೊಡ್ಡದಾಗಿದೆ ಇದು. ಸೊ ಒಳಗಡೆ ನೋಡೋಣ ಹೇಗಿದೆ ಅಂತ. ಓ ಮೈ ಗಾಡ್, ಜನ ಇಲ್ಲಿ ಬಂದ್ಮೇಲೆ ಗಬ್ಬೆ ಬರ್ಸ್ದಿರ ಹೆಂಗ ಹೋಗ್ತಾರೆ? ನಮ್ ದೇಶ ನಾವು ಕಟ್ಟಿರೋ ದೇಶ ಇದು. ಮೇಲ್ಗಡೆ ಅವ್ರು ಮಾಡಿರುವಂತ ಕನ್ಸ್ಟ್ರಕ್ಷನ್ ನೋಡ್ಬೋದು ನೀವು. ಆಗಿನ ಕಾಲಕ್ಕೆ ಇಂಥ ಕನ್ಸ್ಟ್ರಕ್ಷನ್ ತುಂಬಾ ಸೂಪರ್ ಅಂತಾನೆ ಹೇಳ್ಬೇಕು ಅಲ್ವಾ? ರಾಜರ ಕಾಲದಲ್ಲಿ ಏನ್ ಕೆತ್ತನೆ ಮಾಡೋರೋ ಇಲ್ವೋ, ಬಟ್ ನಮ್ಮ ಆಧುನಿಕ ಕಲಾವಿದರು ನೋಡಿ ಕೆತ್ತ ಬಿಸಾಕ್ಬಿಟ್ಟವ್ರ ಹಂಗೆ ಎಲ್ಲ ಕಡೆ. ಏನ್ ಇವ್ರಿಗಿಂತ ರೋಮಿಯೋ ಜೂಲಿಯಟ್ ಯಾರು ಇಲ್ಲ ಅಂತ ಕಾಣತ್ತೆ. ಸೊ ಬನ್ನಿ ಹಂಗೆ ಆಚೆ ಹೋಗ್ತಾ ಮಾತಾಡೋಣ. ಸೊ ಈ ಒಂದು ಜಾಗ ನೀವೇನು ನೋಡ್ತಾ ಇದ್ದೀರಾ ನೋಡ್ಬೋದು ನೀವು, ಸುತ್ತು ಬೆಟ್ಟ ಇದೆ, ಹಾಗೆ ಇಲ್ಲಿ ನಮ್ಮ ತಿಮ್ಮರಸು ಅವರ ಒಂದು ಸಮಾಧಿ ಕೂಡ ಇದೆ. ಬಟ್ ಒಳಗಡೆ ಸಮಾಧಿ ಅಂತ ಏನಿಲ್ಲ, ಬಟ್ ಇದನ್ನು ಸಮಾಧಿ ಅಂತ ಹೇಳ್ತಾ ಇದ್ರು ಸ್ಥಳೀಯರು. ಸೊ
ಸೊ ಅವ್ರ ಹತ್ರ ಕೇಳಿ ತಿಳ್ಕೊಂಡೆ ನಾನು. ಸೊ ತಿಮ್ಮರಸು ಅವರ ಜೈಲು ನೋಡಿದ್ದಾಯ್ತು. ನಮ್ಮ ವಿಜಯನಗರ ಸಾಮ್ರಾಜ್ಯ ನಾರ್ಮಲ್ ಆಗಿ ಹಂಪಿಗೆ ಹೋದ್ರೆ ನಿಮಗೆ ಗೊತ್ತು, ನಾಲ್ಕೈದು ದಿವಸ ಬೇಕು ಕಂಪ್ಲೀಟ್ ಹಂಪಿ ನೋಡ್ಬೇಕಂದ್ರೆ ಕೂಡ ಒಂದೇ ಸರಿಗೆ ಆಗಲ್ಲ. ಅಂತದ್ರಲ್ಲಿ ಇದು ಒಂದು ಚಿಕ್ಕ ಜಾಗ ಆಗಿದ್ರು ಕೂಡ ಇಲ್ಲೂ ಕೂಡ ತುಂಬಾ ನಿಗೂಢವಾದ ವಿಷಯಗಳಿದಾವೆ. ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋ ವಿಚಾರ ಯಾವುದು ಅಂತ ಕೇಳಿದ್ರೆ, ನಮ್ಮ ಶ್ರೀಕೃಷ್ಣ ದೇವರಾಯರು ಈ ಒಂದು ಪೆನಗೊಂಡ ಅನ್ನೋ ಜಾಗಕ್ಕೆ ನೀರಿನ ಟ್ಯಾಂಕ್ ಕಟ್ಟಿಸ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ನೀರಿಗೆ ತುಂಬಾನೇ ಪ್ರಾಬ್ಲಮ್ಸ್ ಇರುತ್ತೆ, ಅದಕ್ಕೋಸ್ಕರ. ಸೊ ಬನ್ನಿ ಆಗಿನ ಕಾಲದ ವಾಟರ್ ಟ್ಯಾಂಕ್ನ ನೋಡೋಣ ಹೇಗಿದೆ ಅಂತ. ನೋಡ್ತಾ ಇರ್ಬೋದು ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ ವಾಟರ್ ಟ್ಯಾಂಕ್ ಅಂತ. ಸೊ ಇಲ್ಲಿ ನಿಮ್ಗೇನು ಕಾಣಿಸ್ತಿದೆ, ಇದು ಬಂದು ಶ್ರೀಕೃಷ್ಣ ದೇವರಾಯರು ಕಟ್ಟಿಸಿರುವಂಥ ವಾಟರ್ ಟ್ಯಾಂಕ್. ಸೂಪರ್ ಆಗಿದೆಲ್ಲ ನೋಡಿ. ನಾನು ಹೇಳ್ದಂಗೆ ಆಗಿನ ಕಾಲದಲ್ಲಿ ಸಿಮೆಂಟು ಕಲ್ಲು ಎಲ್ಲವನ್ನು ಯೂಸ್ ಮಾಡಿ ಒಂದು ವಾಟರ್ ಟ್ಯಾಂಕ್ನ ಕಟ್ಟಿದ್ದಾರೆ. ಕ್ರೇಜಿ. ಸೊ ಈ ವಾಟರ್ ಟ್ಯಾಂಕಿಂದ ನೀವು ನೋಡಿದ್ರೆ ನಿಮಗೆ ಅಲ್ಲಿ ಒಂದು ಗೋಪುರ ಕಾಣಿಸುತ್ತೆ. ಸೊ ಬನ್ನಿ ಈಗ ಗೋಪುರ ಹತ್ರ ಹೋಗೋಣ. ಸೊ ಅದಕ್ಕೆ ದಾರಿ ಕೂಡ ಸೇಮ್ ಇದೇ ರೂಟಲ್ಲಿ ನಡ್ಕೊಂಡು ಹೋಗೋದಷ್ಟೇ. ಸೊ ನೋಡಿ ಸ್ನೇಹಿತರೆ, ಟ್ಯಾಂಕಿಂದ ಈ ಕಡೆ ಬಂದ್ರೇ ನಮಗೆ ಗೋಪುರ ಕಾಣುತ್ತಂತೆ. ಗೊತ್ತಿಲ್ದಿರ ಆ ಕಡೆ ಹೋಗ್ಬಿಟ್ಟೆ ನಾನು. ಆಮೇಲೆ ತಿರ್ಗಾ ಸುತ್ತಾಕೊಂಡು ವಾಪಸ್ ಬಂದೆ. ನಮ್ಮ ವಾಚ್ಮ್ಯಾನು ತಿರ್ಗಾ ನಮ್ಗೆ ದಾರಿ ತೋರಿಸಿದ್ರು. ಈ ಒಂದು ಗೋಪುರ ಏನು ಕಟ್ಟಿದ್ದು ಅಂದ್ರೆ ಗಗನ್ ಮಹಲ್ಗೆ ಡೈರೆಕ್ಟ್ ಆಗಿ ದೇವಸ್ಥಾನಕ್ಕೆ ಎಂಟ್ರಿ ಇರಲಿ ಅನ್ನೋದಕ್ಕೋಸ್ಕರ ಕಟ್ಟಿದ್ರಂತೆ. ಆದ್ರೆ ದೇವಸ್ಥಾನ ನಿರ್ಮಾಣ ಆಗ್ಲೇ ಇಲ್ಲ. ಟೆಂಪಲ್ ಬೇಸ್ಮೆಂಟ್ ತರ್ವಾತ್ ಕಟ್ಟಲೇದ? ಸೊ ದೇವಸ್ಥಾನ ಮಾಡಕ್ ಆಗ್ಲೇ ಇಲ್ಲ, ಆದ್ರೆ ಅದಕ್ಕೆ ಹಾಕಿರುವಂತ ಬೇಸ್ಮೆಂಟ್ ಮಾತ್ರ ಹಾಗೆ ಇದೆ. ಸೊ ದೇವಸ್ಥಾನ ಕಟ್ಟಬಾರದು ಅಂತ ಹೇಳಿದ್ರಂತೆ, ಹಂಗಾಗಿ ದೇವಸ್ಥಾನ ನಿಲ್ಸಾಕದ್ರಂತೆ. ಬೇಸ್ಮೆಂಟ್ ಮಾತ್ರ ಹಾಗೆ ಉಳಿದೋಗಿದೆ, ಅಂದ್ರೆ ಈ ಕಾಲದ ಪಾಯ ಅಂತ ಹೇಳ್ಬೋದು. ಸೊ ಪಾಯನ ಕಟ್ಟಿ ಬಿಟ್ಟಿದ್ದಾರೆ. ಗೋಪುರ ಮಾತ್ರ ಅದ್ಭುತವಾಗಿ ನಿಂತಿದೆ. ಮತ್ತೆ ಇದರಿಂದ ನಿಮ್ಗೆ ಏನ್ ಕಾಣಿಸ್ತಿದೆ ಬಿಲ್ಡಿಂಗು, ಅದು ಬಂದು ಇಲ್ಲಿನ ಆಶ್ರಮ ಅಂತೆ. ಆದ್ರೆ ಆಶ್ರಮ ಈಗ ಟ್ರಸ್ಟ್ಗಳು ನಡೆಸ್ತಿದ್ದಾರೆ, ಸ್ವಾಮೀಜಿಗಳು ಇಲ್ವಂತೆ ಈಗ ಸದ್ಯಕ್ಕೆ. ಸೊ ನೋಡಿದ್ರಲ್ವಾ ಹೇಗಿದೆ ಅಂತ. ಸೊ ನೋಡಿ ಸ್ನೇಹಿತರೆ, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಸೆಂಟ್ರಲ್ ಏನು ಪಿಲ್ಲರ್ ನೋಡ್ತಾ ಇದ್ದೀರಾ ನೀವು, ಈ ಪಿಲ್ಲರ್ನ ಇವ್ರು ಕಟ್ಟಿದ್ದಂತೆ. ಯಾಕೆಂದರೆ ನೀವು ಹತ್ತಿರದಿಂದ ನೋಡಿದ್ರೆ ನಿಮ್ಗೆ ಕಾಣುತ್ತೆ ಮೇಲ್ಗಡೆ ಒಂದು ಕ್ರ್ಯಾಕ್ ಬಂದಿದೆ, ತೋರಿಸ್ತೀನಿ ನೋಡಿ. ಸೊ ಈ ಕ್ರ್ಯಾಕ್ ಏನು ನೋಡ್ತಾ ಇದ್ದೀರಾ ನೀವು, ಈ ಕ್ರ್ಯಾಕ್ ಬಂದಿದ್ದಕ್ಕೋಸ್ಕರ ಇವರು ಈ ಒಂದು ಪಿಲ್ಲರ್ನ ಕಟ್ಟಬೇಕಾಗಿ ಬಂತಂತೆ. ಸೊ ನೋಡ್ಬೋದು ನೀವು ಈ ಒಂದು ದೇವಸ್ಥಾನದ ಒಂದು ಗೋಪುರನ ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟು ಇಲ್ಲೊಂದು ಪಿಲ್ಲರ್ನ ಕಟ್ಟಿದ್ದಾರೆ ಅಂತ. ತುಂಬ ಅದ್ಭುತವಾಗಿದೆ. ಸೊ ನೋಡ್ಬೋದು ಇಲ್ಲಿ ಕೂಡ ಒಂದು ನಂದಿ ವಿಗ್ರಹ ಇದೆ. ಸೊ ಇದನ್ನ ನಂದಿ ಕೊಳ ಅಂತ ಕೂಡ ಕರೀತಾರೆ. ಬನ್ನಿ ನಂದಿ ಕೊಳನ ಒಂದ್ಸರಿ ಒಳಗಡೆ ಹೋಗಿ ನೋಡೋಣ ಹೇಗೆ ಕಾಣುತ್ತೆ ಅಂತ. ವಾವ್, ಸೂಪರ್ ಆಗಿದೆ. ಸೊ ನೋಡ್ತಾ ಇರ್ಬೋದು ನೀವು, ಬನ್ನಿ ಹೋಗೋಣ. ಓ, ನಂದಿ ಕೊಳದಲ್ಲಿ ಪಾಚಿ ಕಟ್ಬಿಟ್ಟಿದೆ ಎಲ್ಲ. ಬಟ್ ನೋಡ್ಬೋದು ಆಗಿನ ಕಾಲದಲ್ಲಿ ಎಂತ ಒಂದು ಆರ್ಕಿಟೆಕ್ಚರ್ ರೀ, ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲ್ ಆರ್ಕಿಟೆಕ್ಚರ್ ಅಂತಾನೆ ಹೇಳ್ಬೇಕು ಇದನ್ನ. ಸೂಪರ್ ಆಗಿದೆ ಇದು. ನಾನು ಆದಷ್ಟು ಮೇಲ್ಗಡೆ ಹೋಗಿ ಒಂದ್ಸರಿ ಟ್ರೈ ಮಾಡ್ತೀನಿ ಯಾವ ಥರ ಬರುತ್ತೆ ಅಂತ ಚೆಕ್ ಮಾಡೋಣ. ಸೊ ನೋಡ್ತಾ ಇರ್ಬೋದು ನಂದಿ ಕೊಳದ ಮೇಲ್ಗಡೆ ಬಂದಿದ್ದೀನಿ ನಾನು. ವಾವ್, ನೋಡಿದ್ರ ಹೇಗೆ ಕಾಣುತ್ತೆ ಅಂತ ನಂದಿ ಕೊಳ. ಕ್ರೇಜಿ ಅಲ್ಲ. ಈಗ ಹೊರಡುವ ಸಮಯ. ನಮ್ಮ ವಾಚ್ಮ್ಯಾನ್ ಸರ್ನ ಒಂದ್ಸರಿ ಮಾತಾಡಿಸ್ಬಿಟ್ಟು ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಆಮೇಲೆ ಹೊರಡೋಣ. ಚೈನ್ ತಿಸ್ಕೊಂಡು. ಥ್ಯಾಂಕ್ ಯು ಸರ್, ನೀನು ನಿಜ ಚೆನ್ನಾಗಿ ಹೆಲ್ಪ್ ಆಯ. ಸರಿ ಸರ್, ಹೊಸ್ತಾ ಬಾಯ್ ಸರ್. ಸೊ ಬನ್ನಿ, ಕೊನೆಗೆದಾಗಿ ವಾಚ್ಮ್ಯಾನ್ಗೆ ಬಾಯ್ ಹೇಳಿದ ಕೂಡ ಆಯಿತು. ಕೋಟೆ ಅಂದಿದ ತಕ್ಷಣ ನಿಮಗೆ ಒಳಗಡೆ ಬಂದ ತಕ್ಷಣ ಕೋಟೆ ಒಳಗಡೆ ಎಲ್ಲವೂ ಸಿಗಲ್ಲ. ಊರ್ ಒಳಗಡೆ ನಿಮಗೆ ಗಗನ್ ಮಹಲ್ ಮತ್ತೆ ನಾನು ತೋರಿಸಿದಂಥ ಕೆಲವೊಂದು ಜಾಗಗಳು ನಿಮಗೆ ಎಲ್ಲ ಪಕ್ಕದಲ್ಲೇ ಇದೆ. ನಾನು ಆಲ್ರೆಡಿ ನಿಮಗೆ ವಾಚ್ಮ್ಯಾನ್ ಅವರ ನಂಬರ್ ಕೂಡ ನಿಮಗೆ ಅಲ್ಲಿ ತೋರಿಸಿದ್ದೀನಿ. ಸೊ ವಾಚ್ಮ್ಯಾನ್ ಅವ್ರಿಗೆ ಒಂದ್ಸರಿ ಫೋನ್ ಮಾಡಿ, ಫೋನ್ ಮಾಡಿದ್ಮೇಲೆ ನಿಮಗೆ ಅವ್ರು ಬಂದು ಹೆಲ್ಪ್ ಮಾಡ್ತಾರೆ, ಎಲ್ಲ ಗೈಡ್ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ಮೊದಲು ಈ ಥರ ಇತ್ತು, ಅಂದರೆ ಸಾಮ್ರಾಜ್ಯದ ಒಳಗಡೆ ಹೋಗಬೇಕಾದ್ರೆ ಈ ಥರ ಕೋಟೆ ಒಳಗಡೆ ಬರಬೇಕಿತ್ತು. ಮತ್ತೆ ನಾವು ಅದೇ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ತುಂಬಾನೇ ಹಿಸ್ಟ್ರಿ ಇದೆ ಗುರು, ನಾವು ಕನ್ನಡಿಗರು ಈ ಜಾಗ ನೋಡ್ಲೇಬೇಕು. ಯಾಕೆಂದ್ರೆ ಹಂಪಿ ಹೇಗೆ ಮೊದಲ ರಾಜಧಾನಿ ಆಗಿತ್ತು, ಈ ಪೆನುಗೊಂಡ ಬಂದು ನಮ್ಮ ವಿಜಯನಗರದ ಡೈನಾಸ್ಟಿಗೆನೆ ಸೆಕೆಂಡ್ ಕ್ಯಾಪಿಟಲ್ ಆಗಿತ್ತು. ಸೊ ಮತ್ತೆ ನಾವು ವಾಪಸ್ಸು ಬೆಂಗಳೂರು ಕಡೆಗೆ ಹೋಗ್ತಾ ಇದೀವಿ ಈಗ. ಸೊ ನೋಡಿದ್ರಲ್ಲ ವಿಡಿಯೋನ. ಸೊ ಪಾರ್ಟ್ ಒನ್ ಪಾರ್ಟ್ ಟೂ ಎರಡು ವಿಡಿಯೋಲಿ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಪೆನುಗೊಂಡ ಬಗ್ಗೆ. ಯಾರ್ಯಾರು ಬರೀ ಇನ್ಸ್ಟಾಗ್ರಾಮ್ ಅಲ್ಲಿ ಬರೀ ಆ ರೋಡ್ ನ ನೋಡ್ಕೊಂಡು ಹೋಗ್ತಾ ಇದೀರೋ ಅವ್ರಿಗೆಲ್ಲ ಒಂದು ಇನ್ಫಾರ್ಮೇಶನ್ ಸಿಗ್ಲಿ ಅನ್ನೋದಕ್ಕೋಸ್ಕರನೇ ಈ ಒಂದು ವಿಡಿಯೋನ ನಾನು ಮಾಡಿರೋದು. ಸೊ ಎಲ್ಲ ಕನ್ನಡಿಗರು ಮಿಸ್ ಮಾಡದೆ ನಾನು ತೋರಿಸಿರುವಂತ ಎಲ್ಲಾ ಜಾಗನ ಹೋಗಿ ನೋಡಿ, ತುಂಬಾ ಖುಷಿ ಆಗುತ್ತೆ ನೋಡಿದಾಗ. ನಮ್ಮ ಕುರುಹುಗಳು ಆಂಧ್ರದಲ್ಲಿ ಕೂಡ ಇದೆ ಅನ್ನೋ ಒಂದು ಖುಷಿನೇ ಬೇರೆ ಅಲ್ವಾ. ಸೊ ಇದಾಗಿತ್ತು ಇವತ್ತಿನ ಪೆನುಗೊಂಡ ಫೋರ್ಟಿನ ಪಾರ್ಟ್ ಟೂ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು ಶೇರು ಕಮೆಂಟ್ ಮಾಡಿ, ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ನು ಒತ್ತಿ ಅಂತ ಹೇಳ್ತಾ
ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೈನಿಂಗ್ ಆಫ್ ಕಾರ್ತಿಕ್, ಬಾಯ್. ಫಸ್ಟ್ ಆಫ್ ಆಲ್ ನೀನ್ ವೈ ಸ್ಟೋರಿ ಇಟ್ಟಿರೋದೇ.